Good afternoon. I'm Dr. Ananya Das, consultant in geriatric medicine. For those of you who don't know what is geriatric medicine, it is a branch of medicine which specializes in elderly care. So we have a 90-year-old gentleman who had come to us and he had been diagnosed with a recurrent ischemic stroke. And he was already on dual antiplatelets, that is blood thinners. In spite of that, he had got he suffered the acute ischemic stroke. And we found out that he also had a disease of the heart, which is called as atrial fibrillation, which means there is irregularity in the rhythm and in the rate of the heart, for which he was on the antiplatelets. But in spite of that, he had the second episode of stroke, which was in the cerebellum, which is the part of the brain which controls our balance and equilibrium. Now, we have started him back again on the antiplatelets and the anticoagulants as per the guidelines. But after a week of admission, he developed some blood in the urine, due to which we had to stop his blood thinners. Now, this made him even at high risk for stroke again. So because blood thinners are the main treatment for any stroke, and especially a person who has atrial fibrillation. So the next option was to go for an LA appendage closure. Now, why did we select him as a candidate for LA appendage closure was, number one, because he had a chronic non-valvular atrial fibrillation, which was not corrected with oral anticoagulants. Plus, the oral anticoagulants had made him at high risk of bleeding, which was in the form of blood in the urine. Also, because of the cerebellar stroke, he was at high risk of falls. Because the cerebellum, as I told you, it's a part of the brain which controls balance and equilibrium. If an elderly gentleman who is on blood thinners and has a fall and suffers a head injury, he will immediately have an intracranial bleed, which can make things more fatal. So that is the reason why we selected our 90-year-old gentleman for the LA appendage closure, so that the risk involved with the oral anticoagulants could be abolished forever. Thank you. I'll pass. Yes, the cardiology department. So in the atrial fibrillation, that is the disease we are talking about. Atrial fibrillation is the heart will involve the male ratkarna anta helthavana, male chamber, atria atava ratkarna. ಕೆಳಗಿನ ಚೇಂಬರ್ ರತ್ಕುಕ್ಷಿ ಅಂದರೆ ಅದು ಪಂಪ್ ಮಾಡುವ ಚೇಂಬರ್ ಇರುತ್ತೆ. ಸೊ ಇದರಲ್ಲಿ ಮೇಲಿನ ಚೇಂಬರ್ ಏನಾಗುತ್ತೆ ಅಂದರೆ ಅದು ಬೀಟ್ ನಾರ್ಮಲ್ ಹೀಗೆ ಬೀಟ್ ಆಗ್ತಾ ಇರುತ್ತೆ, ಫಾಲೋಡ್ ಬೈ ಕೆಳಗಿನ ಚೇಂಬರ್ ಬೀಟ್ ಆಗುತ್ತೆ. ಇದರಲ್ಲಿ ಏನಾಗುತ್ತೆ ಅಂದರೆ ಮೇಲಿನ ಚೇಂಬರ್ ಶೇಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಡಸಂಟ್ ಬೀಟ್ ಬಟ್ ಶೇಕ್ಸ್ ವೈಬ್ರೇಟ್ಸ್, ಅದನ್ನೇ ಏಟ್ರಿಯಲ್ ಫಿಬ್ರಿಲೇಷನ್ ಅಂತ ಹೇಳ್ತಾರೆ. ವೈಬ್ರೇಟ್ ಆದರೆ ಕೆಳಗಿನ ಚೇಂಬರ್ ಸರಿ ಇರೋದ್ರಿಂದ ಜೀವಕ್ಕೆ ಅಪಾಯ ಇರೋಲ್ಲ, ಹಾರ್ಟ್ ಬೀಟ್ ನಾರ್ಮಲಿ ನಡೀತಾ ಇರುತ್ತೆ, ಮನುಷ್ಯ ಬದುಕ್ತಾ ಇರ್ತಾನೆ, ಏನು ತೊಂದರೆ ಇಲ್ಲ. ಕೆಲವು ಸಲ ಅವ್ರಿಗೆ ಒಂದು ಪಾಲ್ಪಿಟೇಷನ್ ಅಂತ ಹೇಳ್ತೇವಲ್ಲ, ನಾವು ಹಾರ್ಟ್ ಬೀಟ್ ಗೊತ್ತಾಗುತ್ತೆ, ಇರ್ರೆಗ್ಯುಲರ್ ಪಲ್ಸ್ ಬರುತ್ತೆ. ಇದು ತುಂಬ ಕಾಮನ್ ಕಂಡೀಷನ್, 60 ವರ್ಷದಲ್ಲಿ 1-2% ಜನರಿಗೆ ಇರುತ್ತೆ, 70-80 ಆದಾಗ 5-8% ಜನರಿಗೆ ಬರುತ್ತೆ, ಕೆಲವೊಮ್ಮೆ ಜಾಸ್ತಿ ಇರುತ್ತೆ. ಇದು ಎರಡು ಪ್ರಾಬ್ಲಮ್ ಪ್ರೊಡ್ಯೂಸ್ ಮಾಡುತ್ತೆ. ಒಂದು ಪ್ರಾಬ್ಲಮ್ ಅಂದರೆ ಹಾರ್ಟ್ ಬೀಟಿಗೆ ಇರ್ರೆಗ್ಯುಲರ್ ಇದ್ದರಿಂದ ಜನರಿಗೆ ಅದರದ್ದೊಂದು ಫೀಲಿಂಗ್ ಇದ್ದೇ ಇರುತ್ತೆ, ಬಟ್ ಅದಷ್ಟು ಸೀರಿಯಸ್ ಅಲ್ಲ. ಇಸಿಜಿ ಮಾಡಿದ್ರೆ ಗೊತ್ತಾಗುತ್ತೆ, ಡಾಕ್ಟರ್ ಹೇಳ್ತಾರೆ, ಬಟ್ ಪೇಷಂಟಿಗೆ ಅದಷ್ಟು ಸೀರಿಯಸ್ ಅಲ್ಲ. ಬಟ್ ಕಾಂಟ್ರಾಕ್ಟ್ ಆಗದ ಶೇಕ್ ಆದರೆ ಬ್ಲಡ್ ಕ್ಲಾಟ್ ಆಗುವ ಚಾನ್ಸ್ ಇರುತ್ತೆ, ದೊಡ್ಡ ಕ್ಲಾಟ್ ಆಗುತ್ತೆ. ದೊಡ್ಡ ಕ್ಲಾಟ್ ಆಗಿ ಸ್ಟ್ರೋಕ್ ಬರುತ್ತೆ, ಈ ಸ್ಟ್ರೋಕ್ ಮೇಜರ್ ಸ್ಟ್ರೋಕ್. ಈ ಸ್ಟ್ರೋಕ್ ಆಗಿ ಪ್ರೆಸೆಂಟ್ ಮಾಡ್ತಾ ಇರ್ತಾರೆ, ಅದರಲ್ಲಿ 30% ಜನರಿಗೆ ಎಟ್ರಲ್ ಫಿಬ್ರಿಲೇಷನ್ ಇರುತ್ತೆ. ಜಾಸ್ತಿ ಅಬ್ಸರ್ವ್ ಮಾಡಿದರೆ ಅವರಿಗೆ ಒಂದು 50-60% ಇದೇ ಕಾಸ್. ಇದರಲ್ಲಿ ಬಂದು ಸ್ಟ್ರೋಕ್ ಲಾಟ್ ದೊಡ್ಡದು ಇರೋದ್ರಿಂದ ಮೇಜರ್ ಸ್ಟ್ರೋಕ್ ಆಗುತ್ತೆ, ಮೈನರ್ ಅಲ್ಲ. ಸೊ ಅನ್ಕಾನ್ಷಿಯಸ್ ಆಗ್ತಾರೆ, ಬೆಡ್ ರಿಡನ್ ಆಗ್ತಾರೆ. ಸೊ ಎಷ್ಟೇ ಏಜ್ ಇರಲಿ, ಹಾರ್ಟ್ ಅಟ್ಯಾಕ್ ಆದರೂ ಇಟ್ ಇಸ್ ಗೊತ್ತಿದೆ ಈಚೆ, ಸ್ಟ್ರೋಕ್ ಆಗಲ್ಲ. ಸ್ಟ್ರೋಕ್ ಅವರ ಕ್ವಾಲಿಟಿ ಆಫ್ ಲೈಫ್ ಅಂತ ತೆಗೆಯುತ್ತೆ, ಬೆಡ್ ರಿಡನ್ ಮಾಡುತ್ತೆ, ವಾಟ್ ಎವರ್ ಏಜ್, 80 ಇರಲಿ 90 ಇರಲಿ. ಇದು ಇಟ್ಸ್ ಅ ವೆರಿ ಬ್ಯಾಡ್ ಡಿಸೀಸ್ ಸ್ಟ್ರೋಕ್ ಆಗಿ ಮಾಡೋದು. ಸೊ ಇದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಬ್ಲಡ್ ತಿನ್ನರ್ ನಿಮಗೂ ಗೊತ್ತಿದೆ, ಆಸ್ಪ್ರಿನ್ ಗೊತ್ತಿದೆ, ಬಟ್ ಆಸ್ಪ್ರಿನ್ ವರ್ಕ್ ಆಗಲ್ಲ. ಇದು ಆಸ್ಪ್ರಿನ್ ಈ ಕಾಲದಲ್ಲಿ ಎಲ್ಲರೂ ತಗೊಳ್ತಾ ಇರ್ತಾರೆ, ಬಟ್ ಅದು ವರ್ಕ್ ಆಗಲ್ಲ. ಅದಕ್ಕಿಂತ 10 times ಜಾಸ್ತಿ ಸ್ಟ್ರಾಂಗರ್ ಮೆಡಿಸಿನ್, 10 times ಜಾಸ್ತಿ ಅಂದರೆ ಬ್ಲೀಡಿಂಗ್ ರಿಸ್ಕ್ ಇರುತ್ತೆ. ಸೊ ಈ ಬ್ಲೀಡಿಂಗ್ ರಿಸ್ಕ್ ಇದ್ರೆ ಎಸ್ಪೆಷಲಿ 70-75 ವರ್ಷ ಜನರಿಗೆ ಅವ್ರು ಬೀಳ್ತಾ ಇರ್ತಾರೆ ಅವರಿಗೆ. ಸೊ ನಾರ್ಮಲಿ ಅಲ್ಸರ್ ಇರುತ್ತೆ,
ಇಂಟರ್ನಲ್ ಬ್ಲೀಡಿಂಗ್ ಆದ್ರೆ ಗೊತ್ತೇ ಆಗಲ್ಲ, ಎಕ್ಸ್ಟರ್ನಲ್ ಬ್ಲೀಡಿಂಗ್ ಆಗುತ್ತೆ. ಡೈಲಿ ಮೆಡಿಸಿನ್ ತಗೊಳ್ಬೇಕು ಟಿಲ್ ದೇರ್ ಅಲೈವ್. ಸೊ ಇಟ್ ಬಿಕಮ್ಸ್ ವೆರಿ ಡಿಫಿಕಲ್ಟ್. ಸೊ 20-30% ಜನರು ಮಾತ್ರ ಕರೆಕ್ಟ್ ಮೆಡಿಸಿನ್ ತಗೊಳ್ತಾರೆ. ಮೆಡಿಸಿನ್ ವರ್ಕ್ ಆಗುತ್ತೆ ಆಗಲ್ಲ ಅಂತಲ್ಲ, ಬಟ್ ಲೈಫ್ ಲಾಂಗ್ ಡೈಲಿ ಎರಡು ಮಾತ್ರೆ ಎಕ್ಸ್ಪೆನ್ಸಿವ್ ಲಾಟ್ಸ್ ಆಫ್ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಾದ್ರೆ 10-20% ಮಾತ್ರ ತಗೊಳ್ತಾರೆ. ಉಳಿದವರು ಹೇಳ್ತಾರೆ ತಗೊಳ್ತಾ ಇದ್ದಾರೆ, ಬಟ್ ಆಕ್ಚುಲಿ ತಗೊಳ್ಳಲ್ಲ. ತಗೊಳ್ಳೋದ್ರೆ ಸ್ಟ್ರೋಕ್ ಬರುವ ಚಾನ್ಸಸ್ ಇರುತ್ತೆ, ತಗೊಂಡ್ರೆ ಬ್ಲೀಡಿಂಗ್ ಆಗುತ್ತೆ. ಸೊ ಇದನ್ನ ಡಬಲ್ ಎಚ್ ಎರಡು ಕಡೆ ಚೂರಿ ಕತ್ತಿ ಅಂತ ಹೇಳ್ತಾರಲ್ಲ, ಇಟ್ಸ್ ಅ ಡಬಲ್ ಎಚ್ ಸ್ಟೋನ್. ಸೊ ಅದನ್ನು ಈ ಪೇಷಂಟ್ ನೀವು ಆಲ್ರೆಡಿ ಕೇಳಿದ್ದೀರಿ, 90-year-old ಆಕ್ಚುಲಿ ಡಾಕ್ಟರ್ ಫ್ಯಾಮಿಲಿಯಿಂದ ಬಂದಿದ್ರು, ಡಾಕ್ಟರ್ಸ್ ಎಲ್ಲ ಸುಮಾರು 200 ಡಾಕ್ಟರ್ ಇದ್ರು ಫ್ಯಾಮಿಲಿಯಲ್ಲಿ. ಸೊ ದೇ ವರಿ, ಮಾತ್ರೆ ಕೊಟ್ಟರೆ ಬ್ಲೀಡಿಂಗ್ ಆಗ್ತಾ ಇದೆ, ಮಾತ್ರೆ ಕೊಡೋದಿದ್ರೆ ಸ್ಟ್ರೋಕ್ ಎರಡು ಸ್ಟ್ರೋಕ್ ಆಲ್ರೆಡಿ ಆಗಿದೆ, ಅಂಡ್ ಒನ್ ಮೋರ್ ಸ್ಟ್ರೋಕ್ ವಿಲ್ ಬಿ ವೆರಿ ಡಿಸೇಬಲಿಂಗ್. ಸೊ ಆಲ್ದೋ ದ ಪೇಷಂಟ್ ವಾಸ್ 90, ಇಟ್ ವಾಸ್ ಹೆಲ್ದಿ 90. ಏಜ್ ಇಸ್ ಜಸ್ಟ್ ಅ ನಂಬರ್ ಅಲ್ವಾ, ಸೊ ವಿ ಡೋಂಟ್ ಡಿಪೆಂಡ್. ಅವ್ರು 90 ಇದ್ರು ನಾರ್ಮಲಿ ವಾಸ್ ಲೈಕ್ 70, ವೆರಿ ಫಿಟ್ ಪರ್ಸನ್. ಸೊ ಅವರಿಗೆ ಆಫ್ಟರ್ ಟಾಕಿಂಗ್ ದೇ ಡಿಸ್ಕಸ್ಡ್ ಅಬೌಟ್ ದಿಸ್ ಥೆರಪಿ. ಇಸ್ ಥೆರಪಿ ಈಸ್ ಬೀನ್ ಅವೈಲೇಬಲ್ ಅಂದ್ರೆ ಲೆಫ್ಟ್ ಏಟ್ರಿಯಲ್ ಅಪೆಂಡಿಕ್ಸ್ ಕ್ಲೋಸರ್ ಅಂತ ಹೇಳ್ತೇವೆ. ಸೊ ರೈಟ್ ಏಟ್ರಿಯಾ ಲೆಫ್ಟ್ ಏಟ್ರಿಯಾ, ಲೆಫ್ಟ್ ಏಟ್ರಿಯದಲ್ಲಿ ಒಂದು ಔಟ್ ಪೋಚ್ ಇದೆ, ಒಂದು ಎಕ್ಸ್ಟ್ರಾ ಕನೆಕ್ಷನ್ ಇದೆ, ಅದನ್ನ ನಾವು ಅಪೆಂಡೇಜ್ ಅಪೆಂಡಿಕ್ಸ್ ಟೈಪ್. ನಾರ್ಮಲಿ ಯೂಸ್ಲೆಸ್, ಏನಷ್ಟು ಕೆಲಸ ಇಲ್ಲ, ಬಟ್ ಪ್ರಾಬ್ಲಮ್ ಡೆಫಿನೆಟ್ಲಿ ಕ್ರಿಯೇಟ್ ಮಾಡ್ಬೋದು ಅಂತ ಔಟ್ ಪೋಚ್. ಸೊ ಅದನ್ನು ವಾಟ್ ವಿ ಆರ್ ಇಂಟೆಂಡೆಡ್ ಟು ಡೂ ಇಸ್ 95% ಕ್ಲಾಟ್ ಈ ಕಂಡೀಷನ್ ಅಲ್ಲಿ ಆ ಒಂದು ಏನೇ ಬರುತ್ತೆ, ಲೆಫ್ಟ್ ಏಟ್ರಿಯಲ್ ಅಪೆಂಡೇಜ್ ಒಂದೇ ಪ್ಲೇಸ್ನಿಂದ 95% ಸ್ಟ್ರಾಕ್ ಬರುತ್ತೆ. ಸೊ ಅದನ್ನು ಮಕ್ಕಳಲ್ಲಿ ಹೇಗೆ ಹೋಲ್ ಕ್ಲೋಸ್ ಮಾಡ್ತೇವೆ, ಆ ರೀತಿ ಡಿವೈಸ್ ಯೂಸ್ ಮಾಡಿ ಕ್ಲೋಸ್ ಮಾಡಿದ್ರೆ ಮತ್ತೆ ನಿಮಗೆ ಸ್ಟ್ರಾಂಗ್ ಬ್ಲಡ್ ತಿನ್ನರ್ ಕೊಡ್ಬೇಕಾಗಿಲ್ಲ, ಆಸ್ಪ್ರಿನ್ ಅಂತ ಬ್ಲಡ್ ತಿನ್ನರ್ ಕೊಟ್ಟರು ನಡೆಯುತ್ತೆ. ಸೊ ದಟ್ ಇಸ್ ದ ಪ್ಲಾನ್, ದಟ್ಸ್ ಹೌ ದ ಪ್ರೊಸೀಜರ್ ಇಸ್ ಡನ್. ಸೊ ಇದು ಹೇಗೆ ಮಾಡೋದಂದ್ರೆ ಇಲ್ಲೊಂದು ಸಣ್ಣ ಇದಿದೆ, ಹೌದು ಸ್ಲೈಡ್ಸ್ ಇದೆ. ಸೊ ಇದನ್ನು ಜಸ್ಟ್ ರೆಡಿ ಡಿಸ್ಕಸ್, ಡೌಟ್ ಇದ್ರೆ ವಿಲ್ ಬಿ ವೆರಿ ಹ್ಯಾಪಿ. ಸೊ ಇಲ್ಲಿ ಏನಂದ್ರೆ ವಿ ಆರ್ ಟಾಕಿಂಗ್ ಅಬೌಟ್ ಕ್ಲೋಸಿಂಗ್ ಲೆಫ್ಟ್ ಏಟ್ರಿಯಲ್ ಅಪೆಂಡಿಕ್ಸ್, ಸ್ಟ್ರೋಕ್ ರಿಸ್ಕ್ ಕಮ್ಮಿ ಆಗುತ್ತೆ. ಸೊ ನೆಕ್ಸ್ಟ್ this is the area which we try to close. Next close. Okay. So, ಇದನ್ನ ಹೇಗ್ ಕ್ಲೋಸ್ ಮಾಡೋದಂದ್ರೆ ನಾವು ಈ ಪ್ರೊಸೀಜರ್ ಆಪರೇಷನ್ ಅಲ್ಲ, ಇಂಟರ್ವೆನ್ಷನಲ್ ಪ್ರೊಸೀಜರ್ ಅಂದ್ರೆ ಆಂಜಿಯೋಗ್ರಾಮ್ ಟೈಪ್ ಪ್ರೊಸೀಜರ್, ಮಿನಿಮಲ್ ಇನ್ವೇಸಿವ್ ಅಲ್ಲ, ಅದಕ್ಕಿಂತ ಮಿನಿಮಲ್ ಆಂಜಿಯೋಗ್ರಾಮ್ ಟೈಪ್. ಸೊ ನಾವು ಕಾಲಿನ ತೊಡೆಯಲ್ಲಿರುತ್ತಲ್ಲ ರಕ್ತನಾಳ, ಫಿಮೋರಲ್ ವೈನ್ ಅಂತ, ಆಂಜಿಯೋಗ್ರಾಮ್ ಫಿಮೋರಲ್ ಆರ್ಟರಿಯಿಂದ ಮಾಡೋದು ಅಥವಾ ಕೈಯಿಂದ ಮಾಡೋದು. ಇಲ್ಲಿ ಫಿಮೋರಲ್ ವೈನ್ ಇಂದ ನಾವು ಮಾಡಿ ಇದನ್ನು ಎಲ್ಲ ಕೆತ್ತಟ್ಟ ಹಾರ್ಟ್ ಹತ್ರ ತಗೊಂಡು ಹೋಗ್ತೇವೆ. ಸೊ ಇಲ್ಲೇನು ಮುಟ್ಟಲ್ಲ, ಓಪನ್ ಮಾಡಲ್ಲ, ಕಾಲಿಂದ ಹಾರ್ಟ್ ಹತ್ರ ಬರ್ತೇವೆ. ಬಲ ರಕ್ತನ ಎಲ್ಲ ವೀನಸ್ ಬ್ಲಡ್ ಬಲ ಕಡೆಗೆ ಹೋಗುತ್ತೆ, ಅಲ್ಲಿಂದ ಒಂದು ಸಣ್ಣ ಹೋಲ್ ಮಾಡಿ ಎಡಗಡೆಗೆ ನಾವು ಎಂಟರ್ ಆಗ್ತೇವೆ. ಬಟ್ ಕಾಲಿಲ್ಲೇ ನಾರ್ಮಲ್ ಅದು ತುಂಬ ಪ್ರೊಸೀಜರ್ಗೆ ನಾವು ಮಾಡ್ತಾ ಇರ್ತೇವೆ. ಎಡಗಡೆ ಹೋಗ್ಕೊಂಡು ಅಲ್ಲಿ ಇರ್ತೇವೆ, ಆ ಏರಿಯಾದಲ್ಲಿ ಇರ್ತೇವೆ. ಆ ಏರಿಯಾದಲ್ಲಿ ಇದ್ರೆ ಅಪೆಂಡೇಜ್ ಹತ್ರ ಹೋಗಿ ಈ ಸಣ್ಣ ಡಿವೈಸ್ ಯೂಸ್ ಮಾಡ್ತೇವೆ. ಈ ಡಿವೈಸ್ ಅಲ್ಲಿ ಮತ್ತೆ ನಿಮ್ಮನ್ನು ಪಾಸ್ ಮಾಡ್ತೇವೆ, ಎರಡು ಪಾರ್ಟ್ ಇರುತ್ತೆ, ಹುಕ್ಸ್ ಇರುತ್ತೆ. ಸೊ ಮಕ್ಕಳಲ್ಲಿ ಹೇಗೆ ASD ಕ್ಲೋಸರ್ ಹೋಲ್ ಕ್ಲೋಸರ್ಗೆ ಡಿವೈಸ್ ಯೂಸ್ ಮಾಡ್ತೇವೆ, ಅದೇ ಕಂಪನಿ ಡಿಫ್ರೆಂಟ್ ಡಿವೈಸ್ ಮಾಡಿದೆ. ಸೊ ಇಟ್ ಇಸ್ ಇನರ್, ನಾರ್ಮಲಿ ಏನು ಪ್ರಾಬ್ಲಮ್ ಕೊಡಲ್ಲ, ಇಟ್ಸ್ ನಾಟ್ ಅ ಟ್ರಾನ್ಸ್ಪ್ಲಾಂಟ್ ಅಲ್ಲ, ಜಸ್ಟ್ ಅ ಇನರ್ಟ್ ಮೆಟಲ್ ವಿಚ್ ಇಸ್ ಯೂಸ್ಡ್. ಸೊ ಆ ಪಾರ್ಟ್ ಅನ್ನು ಸ್ಪೆಷಲ್ ಟೆಕ್ನಿಕ್ ಯೂಸ್ ಮಾಡಿ ಆಂಜಿಯೋಗ್ರಾಫಿಗೆ ಎಲ್ಲ ಫ್ಲೋರದಲ್ಲಿ ನೋಡಿ ಆ ಪಾರ್ಟ್ ಅನ್ನು ಕ್ಲೋಸ್ ಮಾಡಿ ಬಿಡ್ತೇವೆ. ಡಿವೈಸ್ ಡಿವೈಸ್ ಅಲ್ಲೇ ಓದಿದ್ದೆ, 2-3 ತಿಂಗಳಲ್ಲಿ ಬಾಡಿ ಅದರ ಮೇಲೆ ಟಿಶ್ಯೂ ಗ್ರೋ ಮಾಡುತ್ತೆ, ಎಂಡೋಥೆಲೈಸೇಷನ್ ಅಂತ ಹೇಳ್ತೇವೆ. ಸೊ ಎಲ್ಲಿದೆ ಈ ಪಾರ್ಟ್ ಕಂಪ್ಲೀಟ್ಲಿ ಸರ್ಕ್ಯುಲೇಷನ್ ಎಕ್ಸ್ಪ್ಲೋರ್ಡ್ ಆಗುತ್ತೆ. ನೀವೇ ಇಮ್ಯಾಜಿನ್ ಮಾಡಿ, ಈ ಪಾರ್ಟ್ ನಾರ್ಮಲಿ ಇದು ಔಟ್ ಪೌಚ್ ಅಂದ್ರೆ ಇದು ರೂಮ್ ಆದ್ರೆ ಅಲ್ಲಿದೆ, ನಾರ್ಮಲಿ ಕಾಂಟ್ರಾಕ್ಟ್ ಆಗೋದಾದ್ರೆ ಅಲ್ಲಿ ಬ್ಲಡ್ ಹೋಗುತ್ತೆ, ಬ್ಲಡ್ ಹೊರಗೆ ಬರುತ್ತೆ. ಏನು ಕಾಂಟ್ರಾಕ್ಷನ್ ಇಲ್ಲದಿದ್ರೆ ಎಲ್ಲ ಕೆಸರು ಅಲ್ಲೇ ಇರುತ್ತೆ, ಅಲ್ಲಿಂದ ಕ್ಲಾಟ್ ಆಗುತ್ತೆ, ಸಡನ್ ಆ ಕ್ಲಾಟ್ ಬರುತ್ತೆ. ನಾವು ಈ ಡೋರ್ ಅನ್ನು ಕ್ಲೋಸ್ ಮಾಡಿ ಬಿಡ್ತಾ ಇದ್ದೇವೆ, ಎಕ್ಸ್ಟ್ರಾ ಪೌಚ್ಗೆ ಈ ಕಡೆಯಿಂದ ಬಂದು ಈ ಡೋರ್ ಕ್ಲೋಸ್ ಮಾಡಿ ಬಿಡ್ತಾ ಇದ್ದೇವೆ. ಈ ಪಾರ್ಟ್ ಫಂಕ್ಷನಿಂಗ್ ಪಾರ್ಟ್ ಸರಿ ಇರುತ್ತೆ, ಎಕ್ಸ್ಟ್ರಾ ಪಾರ್ಟ್ ಆ ಡೋರ್ ಅಲ್ಲಿ ಕ್ಲೋಸ್ ಆಗಿರುತ್ತೆ. ದಟ್ಸ್ ಹೌ ದಿಸ್ ಪ್ರೊಸೀಜರ್ ಇಸ್ ಡನ್. ಡನ್ ಇನ್ ಎಲ್ಡರ್ಲಿ ಅಲ್ವಾ, ಸೊ ಪ್ರಿಕಾಷನ್ ಎಲ್ಲ ತಗೊಳ್ತೇವೆ, ಬಟ್ ಓವರ್ ಆಲ್ ಟೋಟಲ್ ಕಾಂಪ್ಲಿಕೇಶನ್ 1-3% ಮಾತ್ರ ಇದರಲ್ಲಿ. ರಿಸ್ಕ್ ಬೆನಿಫಿಟ್ ಇದೆ, ನೀವು 70 ಮಾಡಿದ್ರೆ 100 ಬದುಕಿದ್ರು ಆ ಸ್ಟ್ರಾಂಗ್ ಬ್ಲಡ್ ತಿನ್ನರ್ ತಗೊಳ್ಬೇಕಾಗಿಲ್ಲ. ಅದರ್ವೈಸ್ ವಿತ್ ದಿ ಏಜ್ ಟೇಕಿಂಗ್ ದಿ ಸ್ಟ್ರಾಂಗ್ ಬ್ಲಡ್ ತಿನ್ನರ್ ಅವ್ರು ತುಂಬಾ ಕಷ್ಟ ಆಗುತ್ತೆ, ಮೆಮೊರಿ ಲಾಸ್ ಇರುತ್ತೆ, ಯುನೋ ಎಲ್ಡರ್ಲಿ ಸೋ ಮೆನಿ ಅದರ್ ಇಶ್ಯೂಸ್ ಬರ್ತಾ ಇರುತ್ತೆ, ಮಲ್ಟಿಪಲ್ ಸರ್ಜರೀಸ್ ಬೇಕಾಗುತ್ತೆ ಅವರಿಗೆ,
ಅದೇ ಇದರಲ್ಲಿ ಜಾರ ಎಲ್ಲಾದರೂ ಬಿದ್ದು ಇಷ್ಟು ಸ್ಟ್ರಾಂಗ್ ಬ್ಲಡ್ ತಿನ್ನರ್ ಇದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಡಾಕ್ಟರ್ ಸಕ್ಸಸ್ ರೇಟ್ ಏನು ಇದ್ರಲ್ಲಿ? 97-98% ಈವನ್ ಹೈಯರ್ ಆಕ್ಚುಲಿ ಸಕ್ಸಸ್. ಮತ್ತೆ ನೀವು ಏನ್ ತೋರಿಸ್ತಾ ಇದ್ರೆ ಟೆಕ್ನಿಷಿಯನ್ ಮಾತ್ರ ಅರ್ಥ ಆಗುತ್ತೆ. ಇದ್ರಲ್ಲಿ ಅನಿಮೇಟೆಡ್ ಏನಾದ್ರು ತೋರಿಸ್ಬೇಕಿದ್ರೆ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಈ ವಯಸ್ಸಾದ ಮೇಲೆ ಪಾರ್ಶ್ವವಾಗಿ ಮತ್ತು ಸ್ಟ್ರೋಕ್ ಬರೋದು ಬಹಳ ಸಹಜ. ಮತ್ ಅದು ಈ ಹಾರ್ಟ್ ಸರಿಗೆ ಬೀಟ್ ಆಗ್ತಾ ಇದ್ರೆ ಮೂರರಲ್ಲಿ ಒಬ್ರಿಗೆ ಪಾರ್ಶ್ವವಾಗಿ ಬರೋದು ಖಂಡಿತ. ಸೊ ಅವಾಗ ನಾರ್ಮಲ್ ಆಗಿ ಏನ್ ಟ್ರೀಟ್ಮೆಂಟ್ ಕೊಡ್ತೀವಿ ಅಂದ್ರೆ ರಕ್ತ ತಿನ್ನಾಗ್ಲಿಕ್ಕೆ ಒಂದಷ್ಟು ಮಾತ್ರೆಗಳು ಕೊಡ್ತೀವಿ. ಇಲ್ಲಿವರೆಗೂ ಅದೊಂದೇ ಟ್ರೀಟ್ಮೆಂಟ್ ಇದ್ದಿತ್ತು. ಬಟ್ ಅದು ಕೊಟ್ಟಾಗ ಏನಾಗುತ್ತೆ ಅಂದ್ರೆ ವಯಸ್ಸಾದವರಲ್ಲಿ ಬಿದೋಗೋದು, ತಲೆ ಬಿಡೋದು, ಒಳಗಡೆ ರಕ್ತಸ್ರಾವ ಆಗೋದು, ಅವೆಲ್ಲ ತೊಂದರೆ ಇರುತ್ತೆ. ಇವಾಗ ನಾವೇನ್ ಮಾಡಿದೀವಿ ಅಂದ್ರೆ ಆ ರಕ್ತ ತಿನ್ನೋ ಮಾತ್ರೆಗಳ ಬದಲಿಗೆ ಇದೊಂದು ಸ್ಮಾಲ್ ಡಿವೈಸ್ ಇದೆ ಅಲ್ಲ, ಇದನ್ನ ಹಾರ್ಟ್ ಒಳಗೆ ಹಾಕಿದ್ರೆ ಅಲ್ಲಿಂದ ಬರುವಂತ ಸ್ಟ್ರೋಕ್ ಅವೆಲ್ಲ ತಡೆ ಆಗುತ್ತೆ. ಸೊ ಇದ್ರಲ್ಲಿ ಅಡ್ವಾಂಟೇಜ್ ಏನಾಗುತ್ತಂದ್ರೆ ವಯಸ್ಸಾದ್ಮೇಲೆ ಸ್ಟ್ರೋಕ್ ಪ್ರಿವೆಂಟ್ ಆಗುತ್ತೆ, ಬ್ಲೀಡಿಂಗ್ ಪ್ರಾಬ್ಲಮ್ಸ್, ಯೂರಿನ್ ಅಲ್ಲಿ ರಕ್ತ ಹೋಗುದು, ಇದ್ರಲ್ಲಿ ಮೋಷನ್ ಅಲ್ಲಿ ರಕ್ತ ಹೋಗುದು, ಅವೆಲ್ಲ ಇದರಿಂದ ಪ್ರಿವೆಂಟ್ ಆಗುತ್ತೆ. ಪ್ಲಸ್ ಮೇನ್ ಏನಂದ್ರೆ ಪದೇ ಪದೇ ಸ್ಟ್ರೋಕ್ ಆಗದೆ ಇರೋ ತರ ಇದು ನೋಡ್ಕೊಳುತ್ತೆ. ಸೊ ಒಂದು ಹಾರ್ಟ್ ಮಾಡಲ್ ತರಣ ಅನ್ಕೊಂಡಿದ್ವಿ, ಆದ್ರೆ ತೋರ್ಸಕ್ಕೆ ಎಲ್ಲಿಗೆ ಹೋಗಿ ಫಿಟ್ ಆಗುತ್ತೆ ಅಂತ. ಬಟ್ ಹುಡುಗಿ ಸಿಗ್ಲಿಲ್ಲ, ಒಳಗಿಂದ ತೆಗೆದು ತೋರ್ಸಕ್ ಆಗಲ್ಲ. ಸೊ ಅದಕ್ಕೆ ಇದು ಒಂದನ್ನು ಮಾತ್ರ ತೋರಿಸಿಲ್ಲ. ಹಾಕ್ ಸಿಗ್ಲಿಲ್ಲ, ಒಳ್ಳೆ ಹಾಕ್ ಸಿಗ್ಲಿಲ್ಲ, ಒಳ್ಳೆ ಹಾಕ್ ಸಿಗ್ಲಿಲ್ಲ. ಸೊ ನಿಮ್ ಮೂಲಕ ನಾವು ಜನರಿಗೆ ಏನ್ ತಲುಪಿಸ್ಬೇಕು ಅಂತಂದ್ರೆ, ಒಂದ್ ಬಂದ್ಬಿಟ್ಟು ವಯಸ್ಸಾದ್ಮೇಲೆ ಪಾರ್ಶ್ವವಾಯು ತುಂಬಾ ಸಹಜ. ಮುಂಚೆ ಅದನ್ನ ತಡೆಗಟ್ಟಲಿಕ್ಕೆ ಬರೀ ಮಾತ್ರೆಗಳು ಕೊಟ್ಟು ತಡೆಗಟ್ಟಬಹುದಾಗಿತ್ತು, ಬಟ್ ಅದರಿಂದ ಕಾಂಪ್ಲಿಕೇಶನ್ ಜಾಸ್ತಿ ಆಗ್ತಿತ್ತು. ಇವಾಗ ಇಂಥ ಡಿವೈಸ್ ಬಂದಿರೋದ್ರಿಂದ ನಿಮ್ ಮೂಲಕ ನಾವು ಜನರಿಗೆ ಏನ್ ಹೇಳ್ಬೇಕಂತಂದ್ರೆ, ಇಂಥ ಡಿವೈಸ್ ಹಾಕಿದ್ರೆ ಪಾರ್ಶ್ವವಾಯು ತಡೆಗಟ್ಟಬಹುದು, ಮತ್ತೆ ಆ ತರ ರಕ್ತ ಕ್ಲೀನ್ ಮಾಡುವ ಮಾತ್ರೆಗಳು ಕೊಟ್ಟೆ ಇದರಿಂದ ಕ್ಯೂರ್ ಮಾಡಬಹುದು ಅಂತ ಹೇಳಿದ್ರು. ಇದು ಸುಮಾರು 1-1.5 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸ್ಟ್ರೋಕ್ ಆದಾಗ ಅಥವಾ ರಿಸ್ಕ್ ಇದ್ದಾಗ ಲೈಟ್ನಿಂಗ್ ಟ್ಯಾಬ್ಲೆಟ್ಸ್ ಕೊಡ್ತೀವಲ್ಲ, ಅದು ಲೈಫ್ ಲಾಂಗ್ ತಗೋತಾ ಇರಬೇಕು. ಸೊ ನೀವು ಆ ಕಾಸ್ಟ್ ಕಂಪೇರ್ ಮಾಡಿದ್ರೆ ಲೈಫ್ ಲಾಂಗ್ ಮೆಡಿಸಿನ್ಸ್ ಕಂಪೇರ್ ಮಾಡಿಟ್ಟು ಇದ್ ಮಾಡೋದು, ಇದು ಒನ್ ಟೈಮ್ ಕಾಸ್ಟ್. ಇಲ್ಲ, ಅದನ್ನೇ ಡಾಕ್ಟರ್ ಹೇಳಿದ್ದು, ಅದು ಒಳಗೆ ಹಾಕಿದ್ಮೇಲೆ ಇಟ್ ವಿಲ್ ಬಿ ನ್ಯಾಚುರಲೈಸ್ ಇನ್ ಸೈಡ್. ಸೊ ಇವಾಗ ಸ್ಟೆಂಟ್ ಹಾಕ್ತಿವಲ್ಲ, ಸೊ ಸ್ಟೆಂಟ್ ಲೈಫ್ ಲಾಂಗ್ ಹಾಗೆ ಇರುತ್ತೆ, ಅದು ನ್ಯಾಚುರಲೈಸ್ ಆಗುತ್ತೆ. ಸೊ ಅದೇ ತರ ಇದನ್ನು ಅಷ್ಟೇ, ಒಳಗಡೆ ಹಾಕಿದಾಗ ಇಟ್ ವಿಲ್ ಗೆಟ್ ನ್ಯಾಚುರಲೈಸ್ ಇನ್ ಸೈಡ್. ಬ್ಲಡ್ ಥಿನ್ನಿಂಗ್ ಟ್ಯಾಬ್ಲೆಟ್ಸ್ ಆರ್ ನಾಟ್ ರಿಕ್ವೈರ್ಡ್, ಜಸ್ಟ್ ಆಸ್ಪಿರಿನ್ಸ್ ಆಫ್ ಸ್ಟ್ರಾಂಗರ್ ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟ್ ತುಂಬಾ ಸ್ಟ್ರಾಂಗರ್. ಇದು ಸೇಮ್ ಕಂಪನಿ ಮಕ್ಕಳಲ್ಲಿ ಹೋಲಿರುತ್ತಲ್ಲ, ಸೇಮ್ ಕಂಪನಿ ಸಿಮಿಲರ್ ಡಿವೈಸ್ ಮಾಡುತ್ತೆ ಮಕ್ಕಳಲ್ಲಿ. ಮಕ್ಕಳಿಗೆ ನೋಡಿ ಒಂದ್ 2 ವರ್ಷದಲ್ಲಿ ಹಾಕಿದ್ರೆ ಅವ್ರು ಲೈಫ್ ಲಾಂಗ್ ಇದೇ ಮೆಟೀರಿಯಲ್ ಇರುತ್ತೆ. ಸೊ ಇದನ್ನ 9 ವರ್ಷದ ವಯಸ್ಸಾಗಿರೋ ಒಬ್ರು ಹಾಕಿದ್ವಿ. ಸೊ ಅದ್ರ ಬಗ್ಗೆನೇ ಡಿಸ್ಕಷನ್. ಇಲ್ಲ, ಅವ್ರಿಗೆ 98% ಪಾರ್ಶ್ವವಾಯು ಆಗೋ ಚಾನ್ಸ್ ಅನ್ನ ಕಮ್ಮಿ ಮಾಡಿ ಯಾವ್ದು ಏಟ್ರಲ್ ಫಿಬ್ರಿಲೇಷನ್ ಅಂದ್ರೆ ಅದೇ ಹೃದಯ ಪಾಲ್ಪಿಟೇಷನ್ಸ್ ಆಗೋದು, ಇದೆ ಬೇಗ ಬೇಗ ಹೊಡ್ಕೊಳ್ಳೋದು, ಆಮೇಲೆ ನೀವು ನಡಿಬೇಕಾದ್ರೆ ಸುಸ್ತಾಗೋದು, ಅಂತದೆಲ್ಲ ಸಿಂಪ್ಟಮ್ಸ್ ಇರುತ್ತೆ. ಪ್ಲಸ್ ಸ್ಟ್ರೋಕ್ ಆದಾಗ ವೀಕ್ನೆಸ್ ಆಗೋದು, ಕೋಮಾ ಹೋಗೋದು, ಅಂತ ಸಿಂಪ್ಟಮ್ಸ್ ಇರುತ್ತೆ. ಸೊ ಇದನ್ನ ಆಲ್ಮೋಸ್ಟ್ 1 ತಿಂಗಳ ಮುಂಚೆ ನಾವು ಆ ಪೇಷಂಟ್ ಡಿಸ್ಚಾರ್ಜ್ ಮಾಡಿದ್ವಿ. ಸೊ ಇನಿಷಿಯಲ್ ಬಂದಾಗ ಎಲ್ಲ ಕಡೆಯಿಂದ ರಕ್ತ ಹೋಗ್ತಿತ್ತು, ಕಾನ್ಶಿಯಸ್ನೆಸ್ ಇರಲಿಲ್ಲ. ಸೊ ಇವಾಗ ಇದು ಡಿವೈಸ್ ಹಾಕಿದ ಮೇಲೆ ಅವರೆಲ್ಲ ಅವ್ರು ನಡೀತಿದ್ದಾರೆ, ವಾಪಸ್ ಅವ್ರ ಊರಿಗೆ ವಾಪಸ್ ಹೋಗಿದ್ದಾರೆ. ಈ ಫಸ್ಟ್ ಇದು 90 ಇಯರ್ಸ್ ಅವ್ರು ಮಾಡಿದ್ರು, ಇದೇ ಫಸ್ಟ್ ಟೈಮ್ ಮಾಡಿದ್ರು. ಹೌದು, ಈ ಏಜ್ ಗ್ರೂಪ್ ಅಲ್ಲಿ ಇದೇನಲ್ಲಿ ಮಾಡಿದಿರಾ ಡಾಕ್ಟರ್? ಆಲ್ಮೋಸ್ಟ್ ಒಂದು 18-20 ಜನಕ್ಕೆ ಮಾಡಿದೀವಿ ಟೋಟಲ್. ಅಂದ್ರೆ ಇಂಡಿಯಾದಲ್ಲಿ ಇದು ಮೇನ್ಲಿ ನಾನು ಮೇಜರಿಟಿ ನಾನೇ ಬೇರೆ ಕಡೆ ಟ್ರಾವೆಲ್ ಮಾಡಿ ಮಾಡ್ತಾ ಇದ್ದೇನೆ ಈ ಪ್ರೊಸೀಜರ್. ಸೊ ನಾನು ಅರೌಂಡ್ 120-130 ಡಿವೈಸಸ್ ಹಾಕಿದ್ದೇನೆ ಬೇರೆ ಬೇರೆ ಕಂಪನಿ. ಸೊ ಫಸ್ಟ್ ಕಂಪನಿ ACP ಅಂತ, ಮತ್ತೆ ವಾಚ್ಮ್ಯಾನ್ ಅಂತ, ಅಮುಲೇಟ್ ಅಂತ ಹೊಸ ಕಂಪನಿ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಬಟ್ ಒಂದು 5-6 ವರ್ಷದಿಂದ ನಾವು ರೆಗ್ಯುಲರ್ಲಿ ಬೇರೆ ಬೇರೆ ಕಂಪನಿಯಿಂದ ಡಿವೈಸಸ್ ಯೂಸ್ ಮಾಡ್ತಾ ಇದ್ದೇವೆ. ಟೋಟಲಿ ಮಾಡೋದು ನಾನು 120 ಮಾಡಿದೆ. ಕೆಳಗೆ ಮಾಡುವ ಸ್ವಲ್ಪ ಬ್ಲೀಡಿಂಗ್ ಆಗ್ಬಹುದು, ಸೊ ಅದನ್ನು ಸರಿ ಮಾಡ್ಬೇಕಾಗುತ್ತೆ. ಮತ್ತೆ ಅಪೆಂಡಿಕ್ಸ್ ಅಂದ್ರೆ ಬಾರಿ ಇದು ಇರುತ್ತೆ. ಸೊ ಎಲ್ಲ ಟೈಮಲ್ಲಿ ನಾವು ರಿಸ್ಕ್ ಅನ್ನು ಏನ್ ಪ್ರಿವೆಂಟ್ ಮಾಡ್ತೇವೆ ಅಂತ ಅದ್ರ ಅಕ್ರಾಸ್ ನೋಡಬೇಕು. ನೀವು ಹೇಳಿದಾಗ 20 ಟು
25% ಗೆ ಸ್ಟ್ರೋಕ್ ಬರುತ್ತೆ. ಇದು ಹಾಕಿದ್ರೆ 95-98% ರಿಡಕ್ಷನ್ ಆಗುತ್ತೆ. ಜೀರೋ ಸಾಧ್ಯ ಇಲ್ಲ, ಬೇರೆ ಕಡೆ ಸ್ಟ್ರೋಕ್ ಬರುತ್ತೆ. ಬಟ್ ಏಎಫ್ ಇಂದಾಗಿ ಬರುವ ಸ್ಟ್ರೋಕ್ ಯಾವ್ದಕ್ಕೆ ಲಾಂಗ್ ಬ್ಲಡ್ ಥಿನ್ನರ್ ಕೊಡ್ಬೇಕು. ಆ ಇದನ್ನು ಇದು ಮಾಡಿ ಅಂದ್ರೆ ಸ್ಟ್ರೋಕ್ ಬರೋದು ಬ್ರೈನ್ ಹೋಗ್ ಅಂತ ಕನೆಕ್ಷನ್ಸ್ ಬ್ಲಾಕ್ ಆದ್ರೆ ಅಲ್ಲ ಹಾರ್ಟ್ ಇಂದ ಕ್ಲಾಟ್ ಆಗುತ್ತೆ. ಕ್ಲಾಟ್ ಎಲ್ಲಿ ಹೋಗ್ಬೋದು? ಹಾರ್ಟ್ ಅಟ್ಯಾಕ್ ಗೂ ಸ್ಟ್ರೋಕಿಗೂ ಒಂದು ಡಿಫ್ರೆನ್ಸ್ ಇದೆ. ಹಾರ್ಟ್ ಅಟ್ಯಾಕ್ ಅಲ್ಲಿ ಬ್ಲಾಕು ಅಲ್ಲೇ ಇರುತ್ತೆ, ಅಟ್ಯಾಕು ಅಲ್ಲೇ ಆಗುತ್ತೆ. ಸ್ಟ್ರೋಕ್ ಅಲ್ಲಿ ಬ್ಲಾಕ್ ಅಲ್ಲಿ ಇರೋಲ್ಲ ಹೆಚ್ಚಾಗಿ, ಬ್ಲಾಕ್ ಬೇರೆ ಕಡೆ. ಆ ಕ್ಲಾಟ್ ಆಗಿ ತಕ್ಕಂತ ಮೇಲೆ ಹೋಗುತ್ತಲ್ಲ ಅದು ಜಾಸ್ತಿ. ಮೋಸ್ಟ್ ಆಫ್ ದ ಸ್ಟ್ರೋಕ್ ಹಾರ್ಟ್ ಇಲ್ಲೇ ಬರುತ್ತೆ. ಹಾರ್ಟ್ ಅಂದ್ರೆ ಹಾರ್ಟ್ ರಕ್ತನಾಳ ಅಲ್ಲ, ಹಾರ್ಟ್ ಚೇಂಬರ್ ಇಂದ. ಅಂಡ್ ಸ್ಟ್ರೋಕ್ ಪೇಷಂಟ್ ತಗೊಳ್ಳಿ, ನೀವು 100 ಸ್ಟ್ರೋಕ್ ಪೇಷಂಟ್ ಇದ್ದಾರೆ, ಅವ್ರನ್ನ 5 ವರ್ಷ ನೀವು ಫಾಲೋ ಮಾಡಿದ್ರೆ 60% ಆಫ್ ದರ್ಗೆ ಎಂಟ್ರಲ್ ಫಿಬ್ರಿಲೇಷನ್ ಆಗುತ್ತೆ, ಎಲ್ಡರ್ಲಿ ಸ್ಟ್ರೋಕ್. ಸೊ ಸ್ಟ್ರೋಕ್ ಎಎಫ್ ಇಸ್ ಅ ವೆರಿ ಕಾಮನ್ ಡಿಸೀಸ್, ಜನರು ನೆಗ್ಲೆಕ್ಟ್ ಮಾಡ್ತಾರೆ. ಅಂಡ್ ವಿತ್ ಲಾಂಗಿವಿಟಿ ಅಂದ್ರೆ ಜನರು ಈಗ ಪೀಪಲ್ ಆರ್ ಲಿವಿಂಗ್ ಲಾಂಗರ್, ಎಎಫ್ ನಂಬರ್ ಇಸ್ ಓನ್ಲಿ ಗೋಯಿಂಗ್ ಟು ಇನ್ಕ್ರೀಸ್. ಸೊ ಟೆಕ್ನಿಕಲಿ ಇಂಡಿಯಾದಲ್ಲಿ ಈಗ 1-2 crore ಪೇಷಂಟ್ಸ್ ಗೆ ಎಎಫ್ ಇದೆ, ಗೋಯಿಂಗ್ ಬೈ ಪಾಪ್ಯುಲೇಷನ್ ಸ್ಟಾಟಿಸ್ಟಿಕ್ಸ್. ಅದರಲ್ಲೂ 1-2 crore ಎಲ್ರಿಗೂ ಡಿವೈಸ್ ಅಂತ ಅಲ್ಲ, ಮೆಡಿಸಿನ್ ಕೊಡ್ಬೋದು, ಬಟ್ ಎಲ್ಡರ್ಲಿ ನಾಟ್ ಏಬಲ್ ಟು ಟಾಲರೇಟ್ ಇಟ್ ಅವರಿಗೆ ಹಾಗೆ ಬಿಟ್ಟರೆ ಸ್ಟ್ರೋಕ್ ರಿಸ್ಕ್ ಆಗುತ್ತೆ. ಸ್ಟ್ರೋಕ್ ವರ್ಸಸ್ ಡಿವೈಸ್ ರಿಸ್ಕ್ ನೋಡಿದ್ರೆ ಡಿವೈಸ್ ರಿಸ್ಕ್ ಮಿನಿಮಮ್. ಇಲ್ಲದೇ ಇದ್ರೆ ನೋಡಿ 90 ಎಲ್ಲ ಡಾಕ್ಟರ್ಸ್ ಇವರು ಮಾತಾಡಿ ಜನರಲಿ ವಿದಿನ್ 3 months ಅದು ಎಂಡೋಥೆಲೈಸ್ ಆಗುತ್ತೆ. ಅದರ ನಂತರ ಲೈಫ್ ಲಾಂಗ್, ನಥಿಂಗ್ ಟು ಸ್ಟೆಂಟ್, ಮಕ್ಕಳ ಡಿವೈಸ್ ಅದೇ ರೀತಿ ಲೈಫ್ ಲಾಂಗ್. ಪುನಃ ತೆಗೆದು ಪುನಃ ಹಾಕೋದು ಅದೇನಿಲ್ಲ, ಒಮ್ಮೆ ಹಾಕ್ಬಿಟ್ರೆ ಆಯ್ತು. ಸೊ ಪೀಪಲ್ ಬಿಲೀವ್ ಇಟ್ ಇಸ್ ಲೈಕ್ ಇಮ್ಯುನೈಸೇಷನ್, ಇಮ್ಯುನೈಸ್ ಕೊಟ್ಟು ಎಎಫ್ ಅಗೇನ್ಸ್ಟ್ ಒಂದು ಇಮ್ಯುನೈಸೇಷನ್ ಟೈಪ್ ಅಂತ. ಈ ಟ್ರೀಟ್ಮೆಂಟ್ ಗೆ ಎಷ್ಟು ಸಾಗುತ್ತೆ? 2 days ಅಷ್ಟೇ, 1.5 hour ಪ್ರೊಸೀಜರ್, 2 days ಇದು. ನೋ ಸ್ಟಿಚ್ ಎನಿವೇರ್, ಆದ ಕೂಡಲೇ ನಡೀಬಹುದು. ಜನರಲ್ಲಿ ಕೆಲವು ಕಡೆ ಜನರಲ್ ಅನಸ್ಥೆಸಿಯಲ್ಲಿ ಮಾಡ್ತಾರೆ, ನಮ್ಮ ಅನಸ್ಥೆಸಿಸ್ಟ್ ಚೆನ್ನಾಗಿದ್ದಾರೆ. ಸೊ ನಾವು ಜನರಲ್ ಅನಸ್ಥೆಸಿಯಲ್ಲೂ ಮಾಡಲ್ಲ, ಲೋಕಲ್ ಅನಸ್ಥೆಸಿಯಾ ವಿತ್ ಲೈಟ್ ಸಡೇಷನ್. ಒಂದು ವಿಧದಲ್ಲಿ ಇದು ಆಗೋದ್ರಿಂದ ಬ್ರೈನ್ ನ ಕಾಪಾಡ್ತೀರಲ್ಲ ಸರ್? ಸ್ಟ್ರೋಕ್ ರಿಡಕ್ಷನ್ ಆಗುತ್ತೆ ಡೆಫಿನೆಟ್ಲಿ. ಪಕ್ಷಪಾತ ಬರುವ ಚಾನ್ಸ್ 95% ಪಕ್ಷಪಾತ ಬರುವ ಚಾನ್ಸ್ 95% ರಿಡಕ್ಷನ್ ಆಗುತ್ತೆ. ಆಸ್ ಗುಡ್ ಆಸ್ ದ ಮೆಡಿಸಿನ್, ಬಟ್ ವಿದೌಟ್ ನೀಡ್ ಟು ಟೇಕ್ ಮೆಡಿಸಿನ್ ಫಾರ್ ಲೈಫ್ ಲಾಂಗ್. ಬೇರೆ ಏನಾದ್ರು ಪ್ರಶ್ನೆ ಇಲ್ಲದ್ರೆ ಕೇಳ್ಬೋದು. ಜನಮಿನಿ ಐ ಥಿಂಕ್ ಪ್ರೆಸ್ ರಿಲೀಸ್ ನಿಮ್ಗೆ ಎಲ್ರಿಗೂ ಸಿಕ್ಕಿದೆ ಅನ್ಸುತ್ತಲ್ಲ, ಕನ್ನಡ ಇಂಗ್ಲಿಷ್ ಎರಡು ಸಿಕ್ಕಿದೆ ಅನ್ಸುತ್ತೆ. ಆ ಡಿವೈಸ್ ಬೇಕಾದ್ರೆ ನೀವು ಇದನ್ನ ಪಾಸ್ ಮಾಡಿದ್ವಿ, ಇದನ್ನ ಒಂದ್ಸತಿ ನೋಡಿ. ನಮಸ್ಕಾರ, ನಾನು ಡಾಕ್ಟರ್ ರಂಜನ್ ಶೆಟ್ಟಿ, ಐ ಹೆಡ್ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಅಟ್ ಮಣಿಪಾಲ್ ಹಾಸ್ಪಿಟಲ್. ಸೊ ಇವತ್ತು ನಾವು ಎಎಫ್ನಿಂದಾಗಿ ಸ್ಟ್ರೋಕ್ ಪ್ರಿವೆನ್ಷನ್ಗೋಸ್ಕರ ಬರುವ ಒಂದು ಡಿವೈಸ್ ಬಗ್ಗೆ ಮಾತಾಡಿದ್ದೇವೆ. ಆ ಪ್ರೊಸೀಜರ್ ಹೆಸರು ಲೆಫ್ಟ್ ಏಟ್ರಿಯಲ್ ಅಪೆಂಡೇಜ್ ಕ್ಲೋಜರ್, ಅಂದರೆ ಎಡ ಹೃತ್ಕರ್ಣದಲ್ಲಿ ಎಲ್ಲಿ ಬ್ಲಡ್ ಕಲೆಕ್ಟ್ ಆಗುತ್ತೆ ಅದರಿಂದಾಗಿ ಕ್ಲಾಟ್ ಆಗಿ ಎಲ್ಲಿ ಸ್ಟ್ರೋಕ್ ಆಗುತ್ತೆ ಅದನ್ನು ಪ್ರಿವೆನ್ಷನ್ ಮಾಡಲಿಕ್ಕೆ ಇರುವ ಪ್ರೊಸೀಜರ್. ಇದು ಸ್ವಲ್ಪ ಸಿಂಪಲ್ ಪ್ರೊಸೀಜರ್, ಕಾಲಿನ ತೊಡೆಯಿಂದ ಮಾಡೋದು, ಏನೂ ಸರ್ಜರಿ ಇಲ್ಲ, ಏನೂ ಸ್ಟಿಚ್ ಇಲ್ಲ. ನಾವು ಬಲಭಾಗಕ್ಕೆ ಹೋಗಿ ಎಡಭಾಗಕ್ಕೆ ಹೋಗಿ ಎಲ್ಲಿ ಇದು ಅಪೆಂಡೇಜ್ ಇದೆ ಅದನ್ನು ಒಂದು ಸಣ್ಣ ಡಿವೈಸಲ್ಲಿ ಕ್ಲೋಸ್ ಮಾಡ್ತೇವೆ, ಅದಕ್ಕೆ ಲೆಫ್ಟ್ ಏಟ್ರಿಯಲ್ ಅಪೆಂಡೇಜ್ ಅಕ್ಲೂಜನ್ ಅಂತ ಹೇಳ್ತೇವೆ. ಅದು ಕ್ಲೋಸ್ ಮಾಡಿದ ಮೇಲೆ ಜನರಲಿ ಸೇಮ್ ಡೇ ಪೇಷಂಟ್ ನಡಿಬೋದು, ನೆಕ್ಸ್ಟ್ ಡೇ ಅಥವಾ ಅದರ ನೆಕ್ಸ್ಟ್ ಡೇ ನಾವು ಡಿಸ್ಚಾರ್ಜ್ ಮಾಡ್ಬೋದು. ಲೋಕಲ್ ಅನಸ್ಥೀಸಿಯಾ ವಿತ್ ಸ್ವಲ್ಪ ಸಡೇಷನಲ್ಲಿ ಮಾಡುವ ಪ್ರೊಸೀಜರ್, ಇದೇನು ಆಪರೇಷನ್ ಅಲ್ಲ, ಇದೇನು ಸರ್ಜರಿ ಅಲ್ಲ. ಇದು ಹೌದು, ಜನರಲಿ ಎಎಫ್ ಸ್ವಲ್ಪ ಎಲ್ಡರ್ಲಿಯಲ್ಲಿ ಬರೋದು, ಅಂದರೆ 60-65 ವರ್ಷದ ಏಜಿಂದ ಸ್ಟಾರ್ಟ್ ಆಗುತ್ತೆ. ಕೆಲವರಿಗೆ ಸಣ್ಣ ಏಜಲ್ಲೂ ಬರುತ್ತೆ, 90-80 ಏಜಿಗೆ ತುಂಬ ಜನರಿಗೆ ಎಎಫ್ ಇರುತ್ತೆ. ಒಂದು ಅವರು ಸ್ಟ್ರಾಂಗ್ ಬ್ಲಡ್ ಥಿನ್ನರ್ ತಗೊಳ್ಬೇಕು ಅಥವಾ ಈ ಪ್ರೊಸೀಜರ್ ಮಾಡ್ಕೊಳ್ಬೇಕು. ಇದೆರಡೂ ಮಾಡೋದ್ರಿಂದ 95% ರಿಡಕ್ಷನ್ ಆಗುತ್ತೆ ಸ್ಟ್ರೋಕ್ ಇದ್ದು. ವಿದೌಟ್ ಎಎಫ್ ನಾವು ರೆಕಮೆಂಡ್ ಮಾಡೋಲ್ಲ ಯಾರಿಗೂ, ಅಪೆಂಡೇಜ್ ಅಂತೂ ಎಲ್ರಿಗೂ ಇರುತ್ತೆ, ಬಟ್ ವಿದೌಟ್ ಎಎಫ್ ರೆಕಮೆಂಡ್ ಮಾಡೋಲ್ಲ. ಯಾರಿಗೆ ಎಎಫ್ ಇದೆ, ಯಾರು ಆ ಬ್ಲಡ್ ಥಿನ್ನರ್ಗೆ ಕ್ಯಾಂಡಿಡೇಟ್ ಆಗ್ತಾರೆ ಅಂಥವ್ರಿಗೆ ನಾವು ಇದನ್ನು ಅಡ್ವೈಸ್ ಮಾಡೋದು. ಥ್ಯಾಂಕ್ ಯು.